ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ಹ್ಯಾಂಡ್ ಬ್ಯಾಗ್ನ ಸ್ಟಿಚ್ ಮಾಡೋದಕ್ಕೆ ಅಂತೇಳಿ ಕಟ್ ಮಾಡಿಟ್ಟಿದ್ದೀನಿ. ಅಗಲ 12 ಇಂಚು, ಉದ್ದ 18 ಇಂಚು ಒಂದು ಫ್ಯಾಬ್ರಿಕ್ನ ಕಟ್ ಮಾಡಿ ಅದೇ ಅಳತೆಗೆ ಒಂದು ಫಾರ್ಮು ಮತ್ತು ಲೈನಿಂಗು, ಅದರಲ್ಲಿ ಅರ್ಧದಷ್ಟು ಒಂದು ಎಕ್ಸ್ಟ್ರಾ ಪೀಸು. ಇಲ್ಲಿ 2 ಜಿರ್ಪು ಇರುವಂಥ ಹ್ಯಾಂಡ್ ಬ್ಯಾಗ್ ಸ್ಟಿಚ್ ಮಾಡ್ತಿರೋದಕ್ಕೆ ಅರ್ಧ, ಮತ್ತು 12 ಇಂಚು ಉದ್ದದ್ದು ಜಿರ್ಪು ಇಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಕೆಳಗಡೆ ಲೈನಿಂಗು, ಮಧ್ಯದಲ್ಲಿ ಫಾರ್ಮು, ಮೇಲ್ಗಡೆ ಮೇನ್ ಫ್ಯಾಬ್ರಿಕ್ ಬರೋ ಹಂಗೆ ಇಟ್ಕೊಂಡು ಸ್ಟಿಚ್ ಮಾಡಿದ್ದೀನಿ. ನೀವು ಸುತ್ತ ಸ್ಟಿಚ್ ಮಾಡಿ ಎಕ್ಸ್ಟ್ರಾ ಪಾರ್ಟ್ಸ್ ಏನಿರುತ್ತೋ ಅದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡ್ಕೋಬೇಕು. ಇವಾಗ ನಾವು ಯಾವುದಾದ್ರೂ ಒಂದು ಕಡೆ, ಅಂದರೆ 12 ಇಂಚು ಅಗಲ ಹಿಡಿಯುತ್ತಲ್ಲ, ಆ ಕಡೆ 2 ಇಂಚಿಗೆ ಮಾರ್ಕ್ ಮಾಡಿ ನಾನು ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಜಿರ್ಪ್ನ ಕೂಡ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಜಿರ್ಪ್ನ ನಾವು ಉಲ್ಟಾದಲ್ಲಿ ಇಟ್ಟು ಅಟ್ಯಾಚ್ ಮಾಡಬೇಕು, ಹಾಗೆ ಇದನ್ನು ಟಾಪ್ ಸ್ಟಿಚ್ ಕೂಡ ಸ್ಟಿಚ್ ಮಾಡ್ಕೋಬೇಕು. ಇದು ಟಾಪ್ ಸ್ಟಿಚ್ ಆದಮೇಲೆ ನಾವು ಕಟ್ ಮಾಡಿ ಇಟ್ಟಿರುವಂಥ ಪೀಸ್ನು ಕೂಡ ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು. ಇದಕ್ಕೂ ಕೂಡ ನಾವು ಮೇಲ್ಗಡೆಗೆ ಬರುವ ಹಾಗೆ ನೋಡಿಕೊಂಡು ಒಂದು ಟಾಪ್ ಸ್ಟಿಚ್ನ ಹಾಕೋಬೇಕು. ಇವಾಗ ಇದಕ್ಕೆ ನಾವು ರನ್ನರ್ಸ್ನ ಹಾಕೋಬೇಕು. ನೀವು ರನ್ನರ್ಸ್ ಹಾಕೋದು ಸ್ವಲ್ಪ ಕಷ್ಟ ಆಯಿತು ಅಂದರೆ ಒಂದು ಸೈಡು ನೀವು ಉದ್ದ ಮಾಡಿಕೊಂಡು ಹಾಕೋಬೇಕು. ರನ್ನರ್ಸ್ನು ಅಷ್ಟೇ, ನಾವು ಯಾವುದೇ ರನ್ನರ್ಸ್ ಹಾಕ್ಬೇಕಾದ್ರೂ ನಾವು 2 ಸಲ ಹಾಕ್ಬೇಕು. ಒಂದು ಸಲ ಹಾಕಿ ತೆಗಿಬೇಕು, ಒಂದು ಸಲ ಮಧ್ಯದಲ್ಲೇ ನಿಲ್ಲಿಸ್ಬೇಕು. ಇವಾಗ ನಾವು ಅರ್ಧ ಎಂಡ್ ಪೀಸ್ ತಗೊಂಡಿದ್ವಿ, ಅದನ್ನು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂಡ ನಾವು ಬಾಕ್ಸ್ ಟೈಪಲ್ಲಿ 4 ಸೈಡು ಅನ್ನು ಕೂಡ ಸ್ಟಿಚ್ ಮಾಡ್ಕೊಬೇಕು. ಇದಿವಾಗ ಸ್ಟಿಚ್ ಆಗಿದೆ, ಎಕ್ಸ್ಟ್ರಾ ಏನು ಪಾರ್ಟ್ಸ್ ಇರುತ್ತೋ ಅದನ್ನು ನೀಟಾಗಿ ಟ್ರಿಮ್ ಮಾಡಿ ಎತ್ತಿಟ್ಕೊಬೇಕು. ಇವಾಗ ನಾನಿಲ್ಲಿ ಹ್ಯಾಂಡಲ್ಗೆ 3 ಇಂಚು ಬರುವಷ್ಟು ಅಗಲ, ನಮಗೆ ಉದ್ದ ನೀವು ಯಾವ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಮಿನಿಮಮ್ 12 ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದನ್ನು ರೆಡಿ ಮಾಡಿಕೊಂಡು ಇವಾಗ ನಾನು ಇಲ್ಲಿ ಮಧ್ಯಕ್ಕೆ ಮಾರ್ಕ್ ಮಾಡಿಕೊಂಡು ಆ ಕಡೆ ಈ ಕಡೆ 1.5 ಇಂಚು 2.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆ ಕಡೆ ಈ ಕಡೆ ಮಾರ್ಕ್ ಮಾಡಿರುವಂಥದ್ದಕ್ಕೆ ಹ್ಯಾಂಡಲ್ನ ಫಿಕ್ಸ್ ಮಾಡ್ತಾ ಇದ್ದೀನಿ. ಎರಡು ಕಡೆನೂ ಹ್ಯಾಂಡಲ್ನ ಫಿಕ್ಸ್ ಮಾಡ್ಕೋಬೇಕು. ಹ್ಯಾಂಡಲ್ ಉದ್ದ ಬಂದು ನಿಮಗೆ ಬಿಟ್ಟಿದ್ದು, ನೀವು ಸ್ವಲ್ಪ ಉದ್ದ ಬೇಕು ಅಂದರೆ ಉದ್ದನೂ ಮಾಡ್ಕೋಬೋದು, ಚಿಕ್ಕದ್ ಬೇಕು ಅಂದರೆ ಚಿಕ್ಕದ್ ಮಾಡ್ಕೋಬೋದು. ಇವಾಗ ನಾನು ಅದಕ್ಕೆ ರನ್ನರ್ಸ್ನ ಜಿರ್ಪ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಜಿರ್ಪ್ ಅಟ್ಯಾಚ್ ಮಾಡಿ ಟಾಪ್ ಸ್ಟಿಚ್ ಹಾಕುವಾಗ ನಾವು ಹ್ಯಾಂಡಲ್ನ ಮುಂದೆ ಭಾಗಕ್ಕೆ ತೆಗೆದು ಒಂದು ಟಾಪ್ ಸ್ಟಿಚ್ನ ಹಾಕ್ಬೇಕು. ಎರಡು ಸೈಡೂ ಅಷ್ಟೇ, ನಾವು ಹ್ಯಾಂಡಲ್ನ ನೋಡಿಕೊಂಡು ಟಾಪ್ ಸ್ಟಿಚ್ನ ಹಾಕೊಬೇಕು. ಇವಾಗ ಇದಕ್ಕೆ ಟಾಪ್ ಸ್ಟಿಚ್ ಹಾಕಿದೆ, ನಾವು ಅವಾಗಲೇ ಹಾಕಿದ್ವಲ್ಲ ರನ್ನರ್ಸ್, ಅದು ಯಾವ ಕಡೆ ಬಂದಿದೆ ಅಂತ ನೋಡಿಕೊಂಡು ನೀವು ಇದನ್ನು ಕೂಡ ಹಾಕೊಬೇಕು. ಯಾಕಂದ್ರೆ ಜಿರ್ಪು ಎರಡು ಒಂದೇ ಕಡೆ ಇದ್ರೆ ಚೆನ್ನಾಗಿ ಕಾಣಿಸೋದು, ಒಂದೊಂದು ಕಡೆ ಇದ್ರೆ ಅಷ್ಟು ಚೆನ್ನಾಗಿ ಕಾಣಿಸೋಲ್ಲ. ಇದನ್ನು ಅಷ್ಟೇ, ನಾನು 2 ಸಲ ಹಾಕಿ, ಅಂದ್ರೆ 1 ಸಲ ಹಾಕಿ ತೆಗೆದು 2ನೇ ಸಲಿಗೆ ಮಧ್ಯದಲ್ಲೇ ಇಟ್ಕೊತೀನಿ. ಇವಾಗ ಇದಾಗಿದೆ. ಇವಾಗ ನಾವು ಸೈಡಲ್ಲಿ ಒಂದು ಸ್ಟಿಚ್ನು ಕೂಡ ಹಾಕೊಬೇಕು. 2 ಸೈಡು ಸ್ಟಿಚ್ ಆಗಿದೆ. ಇವಾಗ ಇದು ಇಷ್ಟಕ್ಕೆ ಬಿಟ್ಟರೂ ಓಕೆ, ಇಲ್ಲ ನಮಗೆ ನೀಟಾಗಿ ಫಿನಿಷಿಂಗ್ ಬೇಕು ಅಂತ ಹೇಳಿದ್ರೆ 1.5 ಇಂಚ್ಗೆ ಒಂದು ಪೀಸ್ನ ಕಟ್ ಮಾಡಿಕೊಂಡು ಇದನ್ನು ನೀಟಾಗಿ ಇಲ್ಲಿ ಫೋಲ್ಡ್ ಮಾಡಿ ಇದನ್ನು ಕವರ್ ಮಾಡ್ಕೋಬೋದು. ಕವರ್ ಮಾಡಿದ್ರೆ ನೀಟಾಗಿರುತ್ತೆ, ಅಲ್ಲಿ ಒಂಥರ ನೂಲು ದಾರ ಎಲ್ಲ ಬಿಟ್ಕೊಳ್ಳಲ್ಲ ಅಂತೇಳಿ ಈ ಥರ ಕವರ್ ಮಾಡೋದು. ಇವಾಗ ಸ್ವಲ್ಪ ಜಿರ್ಪ್ನ ಓಪನ್ ಮಾಡಿ ನಾವು ಮೂಲೆ ಅಂತ ಏನು ಹೇಳ್ತೀವೋ ಅಲ್ಲಿಗೆ 1.5 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. 1.5 ಇಂಚಿಗೆ ಮಾರ್ಕ್ ಮಾಡಿ ಒಂದು ಸ್ಕೇಲಲ್ಲಿ ಸ್ಟ್ರೈಟ್ ಲೈನ್ನ ಹಾಕೊಬೇಕು. ಇವಾಗ ಅದನ್ನ ಆ ಕಡೆ ಈ ಕಡೆ ರಫ್ ಮಾಡ್ತಾ ಒಂದು 2 ಸ್ಟಿಚ್ನ ಹಾಕೋಬೇಕು. 2 ಸೈಡನ್ನು ಅಷ್ಟೇ, 1.5 ಇಂಚು 1.5 ಇಂಚಿಗೆ ಮಾರ್ಕ್ ಮಾಡಿ ಒಂದು ಸ್ಕೇಲಲ್ಲಿ ಸ್ಟ್ರೈಟ್ ಲೈನ್ನ ಹಾಕೊಂಡು ನಾವು ರಫ್ ಹೊಡೆದು ನೀಟಾಗಿ ಸ್ಟಿಚ್ ಹಾಕೊಬೇಕು. ಇವಾಗ ಈ ಬ್ಯಾಗ್ ಆಗಿದೆ ನೋಡಿ. ನಾವು ನೀಟಾಗಿ ಟರ್ನ್ ಮಾಡಬೇಕಾದ್ರೆ ಮೂಲೆಗಳು ಮತ್ತು ಜಿರ್ಪ್ ಅಟ್ಯಾಚ್ ಮಾಡಿರ್ತೀವಲ್ಲ ಅಲ್ಲಿ ಎಲ್ಲ ನೀಟಾಗಿ ಕೈಯಲ್ಲಿ ಟರ್ನ್ ಮಾಡಬೇಕು. ನೋಡಿ, 2 ಜಿರ್ಪು ಇರುವಂಥ ಬ್ಯಾಗು ಇವಾಗ ರೆಡಿಯಾಗಿದೆ. ಇದರಲ್ಲಿ ನಾವು 1/2 ಲೀಟ್ರ್ ವಾಟರ್ ಬಾಟಲ್ಲು, ಪೌಚು, ಮೊಬೈಲು ಎಲ್ಲನೂ ಕೂಡ ಹಾಕೋಬೋದು. ನಾವು 1/2 ಲೀಟರ್ ಹಿಡ್ದೇ ಹಿಡಿಯುತ್ತೆ ಬ್ಯಾಗು, ನಾನು ಹೇಳಿರೋ ಅಳತೆಯಲ್ಲಿ ನೀವು ಸ್ಟಿಚ್ ಮಾಡಿದ್ರೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ ಅಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು.